ಲಾಲ್ಬಾಗ್ ದಾಸರಳ್ಳಿಯಲ್ಲಿ ರಾಯಲ್ ಬಾಯ್ಸ್ ಗೆಳೆಯರ ಬಳಗ ರೈತರ ಮಕ್ಕಳಿಂದ 9ನೇ ವರ್ಷದ ಅದ್ದೂರಿ ಅರ್ಥಪೂರ್ಣ ಗಣೇಶೋತ್ಸವ ಸಮಾರಂಭ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಹುಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಲಾಲ್ಬಾಗ್ ದಾಸರಳ್ಳಿ ಗ್ರಾಮದಲ್ಲಿ ರಾಯಲ್ ಬಾಯ್ಸ್ ಗೆಳೆಯರ ಬಳಗ ರೈತರ ಮಕ್ಕಳಿಂದ ಅರ್ಥಪೂರ್ಣವಾಗಿ ಅದ್ದೂರಿಯಾಗಿ ಸಮಾಜಮುಖಿಯಾಗಿ ಧಾರ್ಮಿಕ ಕಾರ್ಯಕ್ರಮಗಳ ಮುಖಾಂತರವಾಗಿ ಗಣಪತಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಯಿತು. ರಾಜಕೀಯ ರಹಿತವಾಗಿ, ಬಂಡವಾಳಶಾಹಿ ರಹಿತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾರೊಬ್ಬರ ಬಳಿಯೂ ಚಂದ ವಸೂಲಿ ಮಾಡದೆ ಆ ರೈತರ ಮಕ್ಕಳೇ ಪ್ರಯೋಜನ ಪಡಿಸಿದ ಅದ್ದೂರಿ ಗಣೇಶೋತ್ಸವವನ್ನು ಏರ್ಪಡಿಸಲಾಗಿತ್ತು. ಇನ್ನು 9ನೇ ವರ್ಷದ ಗಣೇಶೋತ್ಸವ ಸಮಾರಂಭದಲ್ಲಿ ನಿತ್ಯ ಪೂಜೆಯನ್ನು ಮಾಡುವ ಮುಖಾಂತರವಾಗಿ ಪ್ರತಿನಿತ್ಯ ಮಹಿಳೆಯರಿಗೆ, ಮಕ್ಕಳಿಗೆ ವಿವಿಧ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು, ಸ್ಪರ್ಧೆಗಳು, ಕ್ರೀಡೆಗಳನ್ನು ಏರ್ಪಡಿಸಿದ್ದು, ವಿಸರ್ಜನೆಯ ಅಂಗವಾಗಿ ರಂಗೋಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. 52 ಮಹಿಳೆಯರ ತಂಡ, 2 ಪುರುಷರ ತಂಡ ರಂಗೋಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಪ್ರಥಮ ಬಹುಮಾನವಾಗಿ 1 ಗ್ರಾಂ ಚಿನ್ನ, ದ್ವಿತೀಯ ಬಹುಮಾನ 20 ಗ್ರಾಂ ಬೆಳ್ಳಿ, ತೃತೀಯ ಬಹುಮಾನ 10 ಗ್ರಾಂ ಬೆಳ್ಳಿಯನ್ನು ವಿತರಿಸಿದ್ದು ಅಲ್ಲದೆ ಭಾಗವಹಿಸಿದ ಎಲ್ಲ ತಂಡಗಳು ಕೂಡ ಸಮಾಧಾನಕ ಬಹುಮಾನವನ್ನು ನೀಡಿ ಪ್ರೋತ್ಸಾಹಿಸಲಾಯಿತು. 52 ಮಹಿಳೆಯರ ತಂಡದ ಜೊತೆಯಾಗಿ 2 ಪುರುಷರ ತಂಡ ಭಾಗವಹಿಸಿತು. 1 ರಾಯಲ್ ಬಾಯ್ಸ್ ಯುವಕರ ತಂಡದಿಂದ ಹಾಗೂ ಭಗತ್ ಕ್ರಿಕೆಟ್ ಬಾಯ್ಸ್ ತಂಡದಿಂದ ಪುರುಷರು ಕೂಡ ಭಾಗವಹಿಸಿ ಮಹಿಳೆಯರಿಗಿಂತ ನಾವೇನು ಕಡಿಮೆ ಇಲ್ಲ ಎಂಬ ಬಣ್ಣದ ರಂಗೋಲಿ ಚಿತ್ತಾರವನ್ನು ಕೂಡ ಬಿಡಿಸಿ ಗಮನ ಸೆಳೆದರು. ಇನ್ನು ಇದೇ ದಿನ ಸಂಜೆ ವೇದಿಕೆ ಕಾರ್ಯಕ್ರಮವನ್ನು ಬೆಂಗಳೂರಿನ ಖ್ಯಾತ ಇವನ್ ಮ್ಯೂಸಿಕಲ್ ಇವೆಂಟ್ಸ್ ಹೇಮಂತ್ ರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಸಾಯಿಬಾಬಾ, ವೆಂಕಟೇಶ್ವರ ಸ್ವಾಮಿ, ಕಾಳಿಕಾದೇವಿ, ನರಸಿಂಹಸ್ವಾಮಿ ಹಾಗೂ ಕಾಂತಾರ ದೇವರುಗಳ ನೃತ್ಯ ರೂಪಕಗಳನ್ನು ಮಾಡಿದ್ದು ಅಲ್ಲದೆ ದೇಶ ಭಕ್ತಿಯ ನೃತ್ಯ ರೂಪಕವನ್ನು ಕೂಡ ಮಾಡಿ ಗ್ರಾಮಸ್ಥರಲ್ಲಿ ಭಕ್ತಿ ಭಾವಗಳನ್ನು ತುಂಬಿದ್ದು ಅಲ್ಲದೆ ದೇಶ ಭಕ್ತಿಯ ಬಗ್ಗೆ ಕೂಡ ಗಮನ ಸೆಳೆದು ಧಾರ್ಮಿಕ ಮನೋಭಾವ ಹಾಗೂ ಸಾಂಸ್ಕೃತಿಕ ಸಾಮಾಜಿಕ ಭಾವೈಕ್ಯತೆಯ ಮನೋಭಾವವನ್ನು ಬೆಳೆಸಲು ರಾಯಲ್ ಬಾಯ್ಸ್ ಗೆಳೆಯರ ಬಳಗದವರು ನಾಂದಿ ಆಡಿದ್ದು, ಆರ್ಕೆಸ್ಟ್ರಾವನ್ನು ಕೊಡಿಸಿದ DS ಮುರಳೀರವರಿಗೂ ಕೂಡ ಇದೇ ಸಂದರ್ಭದಲ್ಲಿ ರಾಯಲ್ ಬಾಯ್ಸ್ ಗೆಳೆಯರ ವತಿಯಿಂದ ಅಭಿನಂದಿಸಲಾಗಿದ್ದು, ಇವನ್ ಇವೆಂಟ್ಸ್ ಅವರ ಮಾಲೀಕರನ್ನು ಕೂಡ ಸನ್ಮಾನಿಸಲಾಯಿತು. ಸಾವಿರಾರು ಜನರು ಕಿಕ್ಕಿದ್ದು ಸೇರಿ ಅರಸಳ್ಳಿ, ದಾಸರಳ್ಳಿ ಹಾಗೂ ಗೊಟ್ಟಿಪುರ ಗ್ರಾಮಸ್ಥರು ಕೂಡ ಆಗಮಿಸಿ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬನ್ನಿ ಈ ಎಲ್ಲ ನೃತ್ಯ ರೂಪಕಗಳನ್ನೊಮ್ಮೆ ಕಣ್ತುಂಬಿಕೊಳ್ಳೋಣ.